ದಧೀಚಿ ಮುನಿವರ ಸುರರನು ಉಳಿಸಲು ದೇಹ ತ್ಯಾಗವ ಮಾಡಿದನು. ದೇಹ ತ್ಯಾಗವ ಮಾಡಿದನು. ಮುನಿಯ ಮೂಳೆಗಳು ಅಸ್ತ್ರಗಳಾದವು. ಧುರದಲ್ಲಿ ಅಸುರರು ಜಯಿಸಿದರು. ಧುರದಲ್ಲಿ ಅಸುರರು ಜಯಿಸಿದರು. ಪಿಪ್ಪಲಾದ ಮುನಿ ದಧೀಚಿಸುತನು ಅರಿತನು ತಂದೆಯ ಮರಣವನು. ಕೋಪದಿಂದ ತಪಕ್ಕೆ ಕುಳಿತನು ತಂದೆಯ ಗಲಿಕೆ ದುಃಖದಲ್ಲಿ. ತಂದೆಯ ಗಲಿಕೆ ದುಃಖದಲ್ಲಿ. ದೊಡ್ಡ ಬೆಂಕಿಯು ಹುಟ್ಟಿಕೊಂಡಿತು ಸೇರಿತು ದೇವಲೋಕವನು. ಓಡಿದರೆಲ್ಲರೂ ಸತ್ಯಲೋಕಕ್ಕೆ ಬ್ರಹ್ಮನ ರಕ್ಷಣೆ ಕೋರಿದರು. ಬ್ರಹ್ಮನ ರಕ್ಷಣೆ ಕೋರಿದರು. ಶಾಂತನಾಗಲು ಕೇಳಿಕೊಂಡನು ಬ್ರಹ್ಮನು ಒಡಬಾನಲವನ್ನು. ಆತನ ಮಾತಿಗೆ ಒಂದು ಷರತ್ತು ಸೇರಿಸಿ ಒಪ್ಪಿಗೆ ನೀಡಿದನು. ಸೇರಿಸಿ ಒಪ್ಪಿಗೆ ನೀಡಿದನು. ಚಿರಕುಮಾರಿಯು ನನ್ನನು ಸಾಗಿಸಿ ಶರಧಿಯ ಸೇರಿಸಿ ಬಿಡಬೇಕು. ಬೇರೆ ಯಾರಿಗೂ ಮುಟ್ಟಲು ಬಿಡೆನು. ಆಕೆಯ ನಾನು ಸುಡಲಾರೆ. ಆಕೆಯ ನಾನು ಸುಡಲಾರೆ. ಎಲ್ಲರೂ ಸೇರಿ ಬೇಡಿಕೊಂಡರು ವಿದ್ಯಾವಾರಿಧಿ ಶಾರದೆಯ. ಖಳರಾರಾದರೂ ಕಾಡುವರೇನೋ ಶಂಕೆಯ ನುಡಿದಳು ವಾಗ್ದೇವಿ. ಶಂಕೆಯ ನುಡಿದಳು ವಾಗ್ದೇವಿ. ದುಷ್ಟರ ಕಾಟವ ತಪ್ಪಿಸಲೆಂದು ನದಿಯಾಗಿ ಹರಿದಳು ಸರಸ್ವತಿ. ಒಟ್ಟಿಗೆ ಪಡೆದಳು ವರವೊಂದನ್ನು ಗುಪ್ತಗಾಮಿನಿಯಾಗಿರಲು. ಗುಪ್ತಗಾಮಿನಿಯಾಗಿರಲು. ಒಡಬಾನಲವ ಕರದಲ್ಲಿ ಹಿಡಿದು ನದಿಯಾಗಿ ಹರಿದಳು ಶಾರದೆ. ಮುಂದೆ ಶರಧಿಯಲ್ಲಿ ಸೇರಿಸಿ ಬಿಟ್ಟಳು ಗಂಗೆಯ ಮುನೆಯರ ಜೊತೆ ಸೇರಿ. ಗಂಗೆಯ ಮುನೆಯರ ಜೊತೆ ಸೇರಿ. ಗಂಗೆಯ ಮುನೆಯರ ಜೊತೆ ಸೇರಿ.